ಗುರುವೇ ನಮಃ. ಕೇಳಿಸಿಕೊಂಡೆ ನಿನ್ನ ಭಕ್ತಿ ಭಾವನೆಲ್ಲ ಕೇಳಿಸಿಕೊಂಡೆ. ಹಾ, ಮಂಗಳಾದೇವಿ ಅವರೇ, ಯಾರು ಯಾರವರು? ಹೆದರ ಬೇಡಬಾಲೆ, ನಾನು ಕೋಟ್ಯಾಧೀಶ್ವರ MLA ವೀರನಗೌಡನಿದ್ದೇನೆ. ನೋಡಿ, ತಾವು ಇಲ್ಲಿವರೆಗೆ ಬಂದ ಕಾರಣ? ನಿಮ್ ಸಂಬಂಧ ಮಾಡಿಕೊಂಡ ನಿನ್ನ ಕುಟುಂಬಕ್ಕೆ ಧನ್ಯವಾದ ಹೇಳಲು ಬಂದಿರುವೆ. ಆ ಸಂಬಂಧವನ್ನು ಬೆಳೆಸಿಕೊಳ್ಳುವುದಕ್ಕೆ ನಮ್ಮ ಯಜಮಾನರು ಈಗ ಮನೆಯಲ್ಲಿ ಇಲ್ವಲ್ಲ. ನಿಮ್ಮ ಯಜಮಾನರು ಎಲ್ಲಿಗೆ ಹೋಗಿದ್ದಾರೆ ಎಂದು ತಿಳಿದುಕೊಂಡೇ ನಾನು ನಿನ್ನನ್ನು ವಿಚಾರಿಸಲು ಬಂದಿರುವೆ ಮಂಗಳ. ಯಾವ ಗಳಿಗೆಯಲ್ಲಿ ನಿನ್ನ ಮೈದುನ ನನ್ನ ತಂಗಿ ಕೈ ಹಿಡಿದನೋ ಅಂತೆ ನಾನು ನಂಗ ಸುಖ ಬಯಸಿದ್ದೇನೆ. ನೀವು ಸುಮ್ಮನೆ ನನ್ನ ಮಾತಿಗೆ ಒಪ್ಪಿಕೊಂಡ್ರೆ ನಿನ್ನ ಮೈ ತುಂಬ ವಜ್ರ ಒಡೆಗಳನ್ನು ನಿರ್ಮಿಸಿ ರಕ್ತ ಸಿಂಹಾಸದ ಮೇಲೆ ಕುಂದಿಸಿ ನಾನಿಂದೊಡಿಗೆ ಕಾಮದಾಟ ಆಡುವೆ. ಗೌಡ್ರೆ, ನಿಮ್ಮ ತಂಗಿಯೊಬ್ಬಳು ನನ್ನ ಮೈದುನನ್ನ ಮಡದಿ ಅಂತ ಹೇಳ್ತಾ ಇದ್ದೀರಾ? ಅದು ಅಲ್ಲದೆ ಅವಳು ನಿಮ್ಗೆ ತಂಗಿ ಆದ ಮೇಲೆ ನಾವು ನಿಮ್ಗೆ ಹಿರಿಯ ತಂಗಿ ಅಲ್ವೇ? ಹಿರಿಯ ತಂಗಿ ಅದರ ಸೇಡಿಗಾಗಿ ಅಂಗ ಸುಖ ಬಯಸಿ ಭಾವನೆಗಳನ್ನು ಬದಲಾಯಿಸಿ ಬರಮಾಡಿಕೊಂಡಿದ್ದೇನೆ ನಿನ್ನನ್ನು. ಕೋಟ್ಯಾಧಿಪತಿಯಾದ ನಾನು ನಿನ್ನ ಕೈ ಹಿಡಿಲಿಕ್ಕೆ ಏನು ತಪ್ಪಿದೆ? ಇದು ಪೂರಾ ತಪ್ಪು ಗೌಡ್ರೆ. ನೋಡಿ, ನನ್ನ ಮೈದನ ಮದುವೆ ಆಗದವನು, ನಿಮ್ಮ ತಂಗಿ ಮದುವೆ ಆಗದವಳು ಅಂದ ಮೇಲೆ ನನ್ನ ಮೈದನ ನಿಮ್ಮ ತಂಗಿಯನ್ನು ಬಯಸುವುದರಲ್ಲಿ ತಪ್ಪಿಲ್ಲ. ಆದರೆ ನಾನು ಮದುವೆಯಾದ ಗೃಹಿಣಿಯನ್ನು ನನ್ನನ್ನು ನೀವು ಬಯಸುವುದು ಶುದ್ಧ ಪೂರ ತಪ್ಪು ಅಂತ ನನಗನಿಸ್ತಾ ಇದೆ. ಮಂಗಳ, ತಪ್ಪು ಒಪ್ಪುಗಳ ನಿದರ್ಶನ ಹೇಳಿ ಸುದರ್ಶನಕ್ಕೆ ಅಡ್ಡಾಗಿ ಸಾಯ್ಬೇಡ. ಸುಮ್ಮನೆ ನಿನ್ನ ಮೈ ಒಪ್ಪಿಸಿ ನನಗೆ ಆನಂದ ಪಡುವೆ, ಇಲ್ಲ ಅಂದ್ರೆ ಎಲ್ಲೋ ರಾಜಕಾರಣಿ, ಒಬ್ಬ ರಾಜಕಾರಣಿಯಾಗಿ ಈ ಜನರ ರಕ್ಷಣೆ ಮಾಡುವುದನ್ನು ಬಿಟ್ಟು ಅವರಿಗೆ ಶಿಕ್ಷೆಯನ್ನು ಕೊಡ್ತಾ ಇದೆಯಲ್ಲ. ನೋಡು, ನೀನೇನಾದ್ರೂ ನನ್ನ ಮುಟ್ಟಲು ಬಂದಿದ್ದೀಯ ಆದ್ರೆ ನನ್ನ ಮೈದನ ಬಂದು ನಿನ್ನ ಚಂಡನೆ ಕಡಿದು ಹಾಕುತ್ತಾನೆ. ಬಲೆ ಜೋಕೆ ಚೆಂಡು ಅದು ಈ ವೀರಾದಿವೀರ ಚಕ್ರವರ್ತಿ ಚಕ್ರೇಶ್ವರನ ಚೆಂಡು. ನನ್ನ ಚೆಂಡ ತೆಗೆಯುವ ಚಂಡಿ ಚಾಮುಂಡಿ. ಅವನೇ ಪುಂಡರ ಗಂಡ ನರಕಾಸುರ ಪ್ರಚಂಡ. ಕಣ್ಣು ಇಟ್ಟಿದ್ದ ನನ್ನ ಮೇಲೆ ಕರಿ ತುಗಳದೆ ಬಿಡಲಾರ ಈ ಭೂಪತಿ ಗಂಡಿವನು. ಮರ್ಯಾದೆಯಿಂದ ಹೇಳ್ತೀನಿ, ನಿನ್ನ ಶೀಲ ನನಗೆ ಅಪ್ಪಿಸಿ ಆನಂದ ಪಡುವೆ, ಇಲ್ಲ ನಿನ್ನ ಪ್ರಾಣವನ್ನು ಕಳೆಯಲೇ. ಎಲ್ಲೋ ಹುಚ್ಚ ರಾಜಕಾರಣಿ, ನೋಡು, ಈ ನನ್ನ ದೇಹ ಏನೇ ಇದ್ರು ನನ್ನ ಗಂಡನಿಗೆ ಮುಡಿಪಿಟ್ಟ ಮೀಸಲು ಕಣೋ, ಮೀಸಲು. ನಿನ್ನಂತ ತೊಡೆ ಬದಲಿಸುವ ಗಂಡಿಗೆ ಎಂದಿಗೂ ಸಾಧ್ಯವಿಲ್ಲ. ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ, ಆದ್ರೆ ನನ್ನ ಶೀಲ ಮಾತ್ರ ನನಗೆ ಮುಖ್ಯ ಕಣೋ, ಮುಖ್ಯ. ಹಾರಿಸೋ ನಿನ್ನ ಗುಂಡನ್ನು. ಶೀಲ ಪ್ರಾಣಕ್ಕಿಂತ ನಿನ್ನ ಶೀಲವೇ ಮುಖ್ಯ. ನೀನು ಭೂಮಿ ಮೇಲೆ ಬದುಕಿರಬಾರ್ದು. ಹಾ, ತಾಳು. ಅಯ್ಯೋ ನೀಚ, ಕುಣಿಗೂ ನನ್ನ ಪ್ರಾಣವನ್ನೇ ಬಲಿ ತೆಗೆದುಕೊಂಡು ಬಿಟ್ಟಿಯಲ್ಲೋ ಪಾಪಿ. ಈ ಗರತಿಯ ಶಾಪ ನಿನಗೆ ತಟ್ಟದೇ ಇರಲಾರದು, ತಟ್ಟದೇ ಇರಲಾರದು. ನನ್ನ ಗಂಡ ಮೈದನರಿಗೆ ಗೊತ್ತಾಗಿದೆ. ನನ್ನ ಗಂಡನ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ಒಂದು ದಿನ ನಿನ್ನ ಪ್ರಾಣವನ್ನೇ ಬಲಿ ತೆಗೆದುಕೊಳ್ಳುತ್ತದೆ ಕಣ, ಪ್ರಾಣವನ್ನೇ ಬಲಿ. ಅಯ್ಯೋ ಅಮ್ಮ, ಸ್ವಾಮಿ ಮೈದನ.
ಏನಿದು ನಿನ್ನ ಎದೆಯಲ್ಲಿ ರಕ್ತ? ಯಾವ ಪಾಪಿ ನಿನ್ನನ್ನು ಸಾಯಿಸಿದನು ಮಗಳ? ಮಾತಾಡು ಮಗಳ, ಹೇಳು ಮಗಳ, ಹೇಳು. ಎಲೆ ಬಿದಿ ವಿರಾಟವೇ, ಈಗಲಾದ್ರೂ ತೃಪ್ತಿ ಆಯ್ತೇ ನಿನ್ನ ಬಡಕ್ಕೆ? ಕೋಣೆಗೆ ತೆಗೆದುಕೊಂಡೆ ನನ್ನ ಹೆಂಡತಿಯ ಬಲಿಯಣ್ಣ. ಏನು ಧರ್ಮನಂದ, ಇವಳನ್ನು ಮಾತನಾಡ್ದಾಗೆ ಮಾಡಿ ಮನಸ್ಸಿನಂತ ಗುಂಡು ಹಾಕಿ ಸಾಯಿಸಿ ಈಗ ಮಾತನಾಡುವಂತೀಯ? ಏ ನೀಚ, ನಿನಗೆ ಅಣ್ಣ ಎಂದು ಹೇಳಿಕೊಳ್ಳಕ್ಕೆ ನನಗೆ ನಾಚಿಕೆ ಆಗುತ್ತದೆ. ಆ ಬೀರನ ಸಂಚಿನಿಂದ ಹೊಂಚು ಹಾಕಿ ಕೊಂದ ಪಾಪಿ ನೀನು. ಬಿಸಿ ಅರೆಸ್ಟ್ ಮಾಡಿ ಇವನನ್ನು. ಸರ್, ತಮ್ಮ ಏನು ಮಾತನಾಡುತ್ತೀರಿಯೋ ನೀವು? ನನ್ನ ಹೆಂಡತಿಯನ್ನು ನಾನು ಕೊಲ್ಲುವನೇನಪ್ಪ? ನನ್ನ ದೇವತೆಯನ್ನು ನಾನು ಕೊಲ್ಲುವೆನೇನೋ ತಮ್ಮ, ಕೊಲ್ಲುವೆನೇನೋ ತಮ್ಮ. ಈ ನಿಮ್ಮ ಅಣ್ಣನ ಮೇಲೆ ನಿನಗೆ ವಿಶ್ವಾಸವಿಲ್ವೇನಪ್ಪ? ವಿಶ್ವಾಸವಿಲ್ಲವೇ? ವಿಶ್ವಾಸವಿಲ್ಲದ ವಿಶ್ವಘಾತಕನ ಮೇಲೆ ವಿಶ್ವಾಸವೇ? ನನಗೆ ಸತಿಯಾಗಿ ಬರುವ ಲಕ್ಷ್ಮಿ ಹಣ್ಣು ಆ ಬೀರನ ಕೈ ಹಿಡಿಸಿ ಅವರನ್ನು ಈ ಮನೆದ ತಪ್ಪಿಸಿ ಸಂಚು ಹಾಕಿ ಈಗ ಈ ನಿನ್ನ ಹೆಂಡತಿಯನ್ನು ಕೊಂದ ಕೊಲೆಗಾರ ನೀನು. ನಿಜ ಬಗಳು ಅದಮ್ಮ. ತಮ್ಮ, ಅಣ್ಣನಲ್ಲದೆ ತಂದೆಗೆ ಸಮನಾಗಿರುವ ನನ್ನ ಒಳಿತೇನಪ್ಪ? ಹೊಡಿಯಪ್ಪ, ಹೊಳೆ. ನಿನಗೆ ತೃಪ್ತಿಯಾಗುವವರೆಗೆ ಹೊಡೆಯುತ್ತಮ್ಮ, ತೃಪ್ತಿಯಾಗುವವರೆಗೆ ಹೊಳೆ. ಆದ್ರೆ ಕೊಂದವ ನೀನೆ ಅಂತ ಮಾತ್ರ ಅನ್ಬೇಡ ತಮ್ಮ, ನೀನೆ ಅಂತ ಮಾತ್ರ ಅನ್ಬೇಡ. ನನಗೆ ಬುದ್ಧಿವಾದ ಹೇಳ್ತೀಯ? ಏ ಕೊಲೆಗಾರಕ, ತಮ್ಮ ತಮ್ಮ ಸಾಕು ಬಿಡು ತಮ್ಮ, ಸಾಕು ಬಿಡು. ಬಾಳ ಹೊಡೆದ್ರೆ 3 ಮಂದಿ ನೋಡ್ತಾರೋ ತಮ್ಮ. ಈ ನಿಮ್ಮ ಅಣ್ಣನ ಮರ್ಯಾದೆ ಕಳಿಬೇಡ. ಈ ನಿಮ್ಮ ಅಣ್ಣನ ಮರ್ಯಾದೆ ನಿನಗೆ ಬೇಡಂದ್ರ ನಿನಗೆ ತೃಪ್ತಿಯಾಗುವವರೆಗೆ ಹೊಡೆಯುತ್ತಮ್ಮ, ತೃಪ್ತಿಯಾಗುವವರೆಗೆ ಹೊಡೆ. ನೀನು ಚಿಕ್ಕ ಹುಡಿದಾಗ ನಿನಗೆ ತಿನಿಸಿ ಉಣಿಸಿ ಬೆಳೆಸಿ ದೊಡ್ಡವನನ್ನಾಗಿ ಓದಿಸಿ
ಸಿಕ್ಕಂತೆ ಸಾಲ ಮಾಡಿ ನೌಕರಿ ಕೊಡಿಸಿದ ತಪ್ಪಿಗೆ ಹೊಡೆಯಪ್ಪ, ಚೆನ್ನಾಗಿ ಹೊಡೆ. ಬಾಯ್ ಮುಚ್ಚೋ ಪಾಪಿ, ನನಗೆ ಅಧಿಕಾರ ಕೊಡಿಸಿದವನು ನೀನಲ್ಲ. ನನಗೆ ಓದಲಿಕ್ಕೆ ಹಣ ಕೊಟ್ಟು ನನಗೆ ನೌಕರಿ ಇಡಿಸಿದ್ದು ಆ ನನ್ನ ದನಿ ಎಮ್ಮೆಲೆ ವೀರನಗೌಡ. ನಿನಗೆ ಓದಿಸಿ ಅಧಿಕಾರ ಕೊಟ್ಟವಳು ಆ ಗೌಡ ನೆನಪ್ಪ. ಆಯ್ತಪ್ಪ ತಮ್ಮ, ಆಯ್ತು. ಇನ್ನೇನಿದೆ, ಇವಳ ಕೊಲ್ಲು ಆಸೆಗಾಗಿ ನನ್ನ ಅಧಿಕಾರ ಸಮಾರಂಭ ತಪ್ಪಿಸಿ ಈಗ ಈ ಕೆಲಸ ಮಾಡಿದ ನೀಚ ನೀನು, ನನ್ನ ಮದುವೆಗೆ ಮಣ್ಣೆರಿಸಿದ ಪಾಪಿ ನೀನು, ನನ್ನ ಅತ್ತಿಗೆ ಕೊಂದ ಕೊಲೆಗಾರ ನೀನು. ಅಯ್ಯೋ ಶಿವ ಶಿವ. ಕೇಳಲಾರೆ ತಂದೆ ಮಾರುತೇಶ ಈ ಪೀರು ನುಡಿಗಳ. ಈ ನನ್ನ ತಮ್ಮನ ಮಾತಿಗೆ ನೀನೇ ಸಾಕ್ಷಿಯಪ್ಪ ಮಾರುತೇಶ, ನೀನೇ ಸಾಕ್ಷಿ. ನಿನ್ನ ಪವಿತ್ರ ಪಾದವೇ ಸಾಕ್ಷಿ ತಂದೆ, ನಿನ್ನ ಪವಿತ್ರ ಪಾದವೇ ಸಾಕ್ಷಿ. ನನ್ನ ಮಾತುಗಳೆಲ್ಲ ಧರ್ಮದ ನುಡಿಗಳಾಗಿದ್ದರೆ ಧರ್ಮದ ನುಡಿ ಬೆಂಕಿಯ ಕಿಡಿ, ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ಇವನ ಬಾಳನೆ ಸುಟ್ಟು ಹಾಕದೆ. ಜೈ ಶ್ರೀರಾಮ್. ಹಾ ಸಾಹೇಬ್ರೆ, ಸಂತೋಷವಾಗಿ ಎಳೆದೊಯ್ಯಿರಿ ನನ್ನನ್ನು. ಪಿಸಿ ಈ ಶಿವನ ಪಂಚನಾಮ ಮಾಡಿ ಎಳೆದೊಯ್ರಿ, ನಡರಿ ಸ್ಟೇಷನ್ಗೆ. ಜೀವ ಜ್ಯೋತಿ ಜೀವ ಜ್ಯೋತಿ ನನ್ನ ಹುಟ್ಟಿಯಾಗಿ ಬಿಟ್ಟು ಜೀವ ಜ್ಯೋತಿ ಜೀವ ಜ್ಯೋತಿ ನನ್ನ ಹುಟ್ಟಿಯಾಗಿ ಬಿಟ್ಟು ಹುಟ್ಟಿಯಾಗಿ ಬಿಟ್ಟು ಕಲ್ಲಾಗಿ ಕುಳಿತಿರೇನಪ್ಪ ಈ ಧರ್ಮರಾಜನ ಪಾಳಿನಲ್ಲಿ. ನನ್ನ ಮಾತನ್ನು ಕೇಳೋ ತಮ್ಮ, ಇದರಲ್ಲಿ ಏನು ತಪ್ಪಿಲ್ಲ ತಮ್ಮ, ತಪ್ಪಿಲ್ಲ. ಹೊಂದಿಕೊಂಡು ಹೊಂದಿಕೊಂಡು ನಗುತ್ತಾ ಹೂವಿನ ಪಲ್ಲಕ್ಕಿಗೆ ಮನೆ ಹೊಡೆದ